ಹೇ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬರು, ಕಂಟೆಂಟ್ ಕ್ರಿಯೇಟರು ಮತ್ತು ವೀಲಾಗರ್ಗೆ ಒಂದು ಸೂಪರಾಗಿರೋ ಪ್ರೊಫೆಷ್ನಲ್ ಗ್ರೇಡ್ ಮೈಕ್ರೋಫೋನ್ನ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಡಿ ಜೆ ಐ ಮೈಕ್ರೋಫೋನ್. ಇದು ಇದನ್ನು ಅಮೆಝಾನಲ್ಲಿರೋ ಪ್ರೈಸ್ಗಿಂತ 5,000 ರೂಪಾಯಿ ಕಡಿಮೆ ಕೊಟ್ಟು ತೊಗೊಂಡೆ. ಆ ಸೀಕ್ರೆಟ್ ಪ್ಲೇಸ್ ಯಾವುದು ಅಂತ, ಮೈಕಿಗೆ ಎಷ್ಟು ಕೊಟ್ಟೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ವಿಡಿಯೋನ ಕಡೆವರೆಗೂ ನೋಡಿ. ಆ್ಯಂಡ್ ಇನ್ನೂ ನೀವು ಟೆಕ್ಕಿಗಾನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ, ಡಿ ಜೆ ಐ ಮೈಕ್ನ ಅನ್ಬಾಕ್ಸ್ ಮಾಡಿ ಒಳ್ಳೆ ಏನಿದೆ ಅಂತ ನೋಡೋಣ. ಈಗ ಓಪನ್ ಮಾಡ್ತಾ ಇದ್ದೀನಿ. ಎಕ್ಸ್ಟೆಂಡೆಡ್ ವಾರಂಟಿ ಬಗ್ಗೆ ಕೊಟ್ಟಿದ್ದಾರೆ. ಟೋಟಲ್ 2 ವರ್ಷ ವಾರಂಟಿ ಬರುತ್ತೆ. ಓಪನ್ ಮಾಡಿದ್ರೆ ನಾನು ಮೇನ್ ರೀಸನ್ನು ರೋಡ್ ಮೈಕ್ನ ಬಿಟ್ಟು ಡಿ ಜೆ ಐ ಮೈಕ್ನ ತೊಗೊಳೋಕ್ಕೆ, ಇದು ಚಾರ್ಜಿಂಗ್ ಕೇಸಲ್ಲಿ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಚಾರ್ಜಿಂಗ್ ಕೇಸಲ್ಲೂ ಬ್ಯಾಟ್ರಿ ಇರುತ್ತೆ. ಸೊ ನೀವು ಮೈಕ್ನ ಯೂಸ್ ಮಾಡಿ, ಹಾಕಿದ ತಕ್ಷಣ ಚಾರ್ಜ್ ಆಗುತ್ತೆ. ಆ್ಯಂಡ್ ಡಿ ಜೆ ಐ ಮೈಕಿಂದು ಚಾರ್ಜಿಂಗ್ ಕೇಸ್ ಬಂದು ತುಂಬಾ ಒಳ್ಳೆ ಕ್ವಾಲಿಟಿ ಚಾರ್ಜಿಂಗ್ ಕೇಸ್ ಕೊಟ್ಟಿದ್ದಾರೆ. ಇದು ಮೆಟಲ್ ಚಾರ್ಜಿಂಗ್ ಕೇಸ್ ಅನಿಸುತ್ತೆ. ಆ್ಯಂಡ್ ಚಾರ್ಜಿಂಗ್ ಕೇಸಲ್ಲಿ ಚಾರ್ಜ್ ಮಾಡ್ಕೊಳಕ್ಕೆ ಇಲ್ಲಿ ನೀವು ನೋಡ್ಬೋದು ಟೈಪ್ ಸಿ ಪೋರ್ಟ್ನ ಕೊಟ್ಟಿದ್ದಾರೆ. ಆ್ಯಂಡ್ ಚಾರ್ಜಿಂಗ್ ಕೇಸಿಂದು ಬ್ಯಾಟ್ರಿ ಬಂದು 10 ವ್ಯಾಟ್ ಬ್ಯಾಟ್ರಿನ ಕೊಟ್ಟಿದ್ದಾರೆ. ಸೊ ಇದ್ರ ಬ್ಯಾಟ್ರಿ ಬಂದು 14 ಅವರ್ಸ್ವರೆಗೂ ಬರುತ್ತೆ. ಅಸೆಸರೀಸ್ ಏನು ಬಂದಿದೆ ಅಂತ ನೋಡೋಣ. ಓಪನ್ ಮಾಡಿದ್ರೆ ಪೌಚ್ ಬಂದಿದೆ, ಒಂದು ಒಳ್ಳೆ ಪ್ರೊಟೆಕ್ಟಿವ್ ಪೌಚ್ ಬಂದಿದೆ. ಪೌಚಲ್ಲಿ ಟೈಪ್ ಸಿ ಕೇಬಲ್ನ ಕೊಟ್ಟಿದ್ದಾರೆ, ಟೈಪ್ ಸಿ ಟು ಟೈಪ್ ಎ ಕೇಬಲ್ ಇದು. ಆ್ಯಂಡ್ ನೆಕ್ಸ್ಟ್ ಬಂದು 3.5 mm ಆಡಿಯೋ ಕೇಬಲ್ ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ವಿಂಡ್ ಶೀಲ್ಡ್ ಕೊಟ್ಟಿದ್ದಾರೆ, ಒಳ್ಳೆ ಕ್ವಾಲಿಟಿ ವಿಂಡ್ ಶೀಲ್ಡ್ನ ಕೊಟ್ಟಿದ್ದಾರೆ. ಇದೇನು ಮಾಡುತ್ತೆ ಅಂದರೆ, ನೀವು ಔಟ್ಸೈಡಲ್ಲನ್ನು ರೆಕಾರ್ಡ್ ಮಾಡಬೇಕಾದ್ರೆ ವಿಂಡ್ ಸೌಂಡ್ನ ಕಡಿಮೆ ಮಾಡುತ್ತೆ. ಸೊ ನಾನು ನೆಕ್ಸ್ಟ್ ತೋರಿಸ್ತೀನಿ ಯಾವ ಥರ ಯೂಸ್ ಮಾಡೋದಂತ. ಈಗ ಓಪನ್ ಮಾಡ್ತಾ ಇದ್ದೀನಿ. 2 ಟ್ರಾನ್ಸ್ಮಿಟರು ಮತ್ತು ಒಂದು ರಿಸೀವರ್ ಕೊಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ಟೈಪ್ ಸಿ ಕನೆಕ್ಟರ್, ಆ್ಯಂಡ್ರಾಯ್ಡ್ಗೆ ಲೈಟ್ನಿಂಗ್ ಪೋರ್ಟ್ ಕೊಟ್ಟಿದ್ದಾರೆ ಐಫೋನ್ಗೆ. ಇದು ಬಂದು ಟ್ರಾನ್ಸ್ಮಿಟರು, ಇದರಲ್ಲಿ ಟೈಪ್ ಸಿ ಪೋರ್ಟ್ ಕೊಟ್ಟಿದ್ದಾರೆ. ಟೈಪ್ ಸಿ ಪೋರ್ಟ್ ಬಂದು ಇದರಲ್ಲಿ 8 GB ಸ್ಟೋರೇಜ್ ಇರುತ್ತೆ. ಅರೌಂಡ್ ಒಂದು 15 ಅವರ್ಸ್ ಅಷ್ಟು ರೆಕಾರ್ಡ್ ವಾಯ್ಸ್ನ ರೆಕಾರ್ಡ್ ಮಾಡ್ಕೊಂಡಿರುತ್ತೆ, ಅನ್ಕಂಪ್ರೆಸ್ಡ್ ವಾಯ್ಸ್ನ. ಸೊ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕ್ಕೆ ಟೈಪ್ ಸಿ ಪೋರ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಪವರ್ ಬಟನ್ನು. ಆ್ಯಂಡ್ ಈ ಕಡೆ ಒಂದು ರೆಕಾರ್ಡರ್ ಬಟನ್ನು, ಒಂದು ಲಿಂಕ್ ಬಟನ್ ಕೊಟ್ಟಿದ್ದಾರೆ. ಇದು ಅನ್ಲಿಂಕ್ ಆಗಿದ್ರೆ ರಿಸೀವರ್ ಜೊತೆ ಲಿಂಕ್ ಮಾಡೋಕ್ಕೆ ಲಿಂಕ್ ಬಟನ್ ಕೊಟ್ಟಿದ್ದಾರೆ. ಆ್ಯಂಡ್ ರೆಕಾರ್ಡ್ ಬಟನ್ನ ಕ್ಲಿಕ್ ಮಾಡಿದ್ರೆ ವೈಬ್ರೇಟ್ ಆಗಿ ರೆಕಾರ್ಡ್ ಆಗುತ್ತೆ. ಇಲ್ಲಿ ಲೈಟ್ ಇಂಡಿಕೇಟರ್ಸು ಇದೆ. ಆ್ಯಂಡ್ ಮೇಲ್ಗಡೆ ಬಂದರೆ ಒಂದು ಕಂಡೆನ್ಸರ್ ಮೈಕ್ ಇದು. ಆ್ಯಂಡ್ 3.5 mm ಜ್ಯಾಕ್ ಕೊಟ್ಟಿದ್ದಾರೆ. 3.5 mm ಜ್ಯಾಕ್ ಬಂದು ನೀವು ಎಕ್ಸ್ಟರ್ನಲ್ ಮೈಕ್ನೆಲ್ಲೂ ಯೂಸ್ ಮಾಡ್ತೀರ ಅಂದರೆ ಹಾಕ್ಕೊಬೋದು. ಆ್ಯಂಡ್ ಹಿಂದೆಗಡೆ ಕ್ಲಿಪ್ಪು, ಮ್ಯಾಗ್ನೆಟಿಕ್ ಕ್ಲಿಪ್ ಕೊಟ್ಟಿದ್ದಾರೆ. ಕ್ಲಿಪ್ ಎಲ್ಲನೂ ಒಳ್ಳೆ ಕ್ವಾಲಿಟಿ ಇದೆ. ಆ್ಯಂಡ್ ಮ್ಯಾಗ್ನೆಟ್ ಕೊಟ್ಟಿದ್ದಾರೆ. ಆ್ಯಂಡ್ ಇದ್ರ ಬಿಲ್ಡ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಒಳ್ಳೆ ಸಾಲಿಡ್ ಬಿಲ್ಡ್ ಇದೆ. ಆ್ಯಂಡ್ ಮೈಕಿಂದು ವೆಯ್ಟ್ ಬಂದು ಅರೌಂಡ್ ಒಂದು 26 ಗ್ರಾಮ್ ಇದೆಯಂತೆ. ಆ್ಯಂಡ್ ರಿಸೀವರನ್ನು ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದಾರೆ, ಇದೊಂದು 30 ಗ್ರಾಮ್ಸ್ ಇರ್ಬೋದು. ರಿಸೀವರಲ್ಲಿ ಕಂಪ್ಲೀಟ್ಲಿ OLED ಟಚ್ ಸ್ಕ್ರೀನ್ ಕೊಟ್ಟಿದ್ದಾರೆ. ನೀವು ಟ್ರಾನ್ಸ್ಮಿಟರ್ದು ಎಲ್ಲ ಸೆಟ್ಟಿಂಗ್ಸು ಇಲ್ಲೇ ಮಾಡ್ಕೊಬೋದು. ಆ್ಯಂಡ್ ರಿಸೀವರ್ ಗೇಯ್ನು, ಟ್ರಾನ್ಸ್ಮಿಟರ್ ಗೇಯ್ನು, ಆ್ಯಂಡ್ ವಾಲ್ಯೂಮ್ ಎಲ್ಲನೂ ಕಂಟ್ರೋಲ್ ಮಾಡ್ಕೊಬೋದು. ರಿಸೀವರಲ್ಲಿ 2 ಔಟ್ಪುಟ್, 3.5 mm ಜ್ಯಾಕ್ ಕೊಟ್ಟಿದ್ದಾರೆ. ಇದು ಬಂದು ನೀವು ಕ್ಯಾಮ್ರಾ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ ಔಟ್ಪುಟ್ಟು. ಆ್ಯಂಡ್ ಇಲ್ಲಿ ಹೆಡ್ಫೋನ್ ಸಿಂಬಲ್ ಬಂದು ನೀವು ಎಕ್ಸ್ಟರ್ನಲ್ ಹೆಡ್ಫೋನ್ನ ಕನೆಕ್ಟ್ ಮಾಡಿ ಆಡಿಯೋನೆಲ್ಲನೂ ಮಾನಿಟರ್ ಮಾಡ್ಬೋದು. ಇಲ್ಲಿ ಪವರ್ ಬಟನ್ನು ಮತ್ತು ಟೈಪ್ ಸಿ ಪೋರ್ಟ್ ಕೊಟ್ಟಿದ್ದಾರೆ. ಟೈಪ್ ಸಿ ಪೋರ್ಟ್ನ ಚಾರ್ಜ್ ಮಾಡ್ಕೊಳ್ಳೋಕ್ಕೆ, ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ. ಆ್ಯಂಡ್ ನೀವು ರಿಸೀವರ್ನ ನಿಮ್ಮ ಸಿಸ್ಟಮ್ಗೆ ಕನೆಕ್ಟ್ ಮಾಡಿ ಇದು ರಿಸೀವರಿಂದ ಬರೋ ಆಡಿಯೋ ಸಿಗ್ನಲ್ನ ನೀವು ರೆಕಾರ್ಡ್ ಮಾಡ್ಬೋದು. ಆ್ಯಂಡ್ ಇದನ್ನು ಯೂಸ್ ಮಾಡೋಕ್ಕೆ ನೀವು ಈ ಥರ ಕ್ಲಿಪ್ ಮಾಡಿ ಯೂಸ್ ಮಾಡ್ಬೋದು. ಆರ್ ಆ್ಯಂಡ್ ಇಲ್ಲಿ ಮ್ಯಾಗ್ನೆಟ್ ಕೊಟ್ಟಿದ್ದಾರಲ್ಲ, ಇಲ್ಲಿ ನೀವು ಇಟ್ಕೊಂಡು ಈ ಮ್ಯಾಗ್ನೆಟಕ್ಕಿಂದ ಅಟ್ಯಾಚ್ ಮಾಡಿ ಯೂಸ್ ಮಾಡ್ಬೋದು. ಅವ್ರು ನೀವು ಈ ಮ್ಯಾಗ್ನೆಟ್ನ ಅಟ್ಯಾಚ್ ಮಾಡಿ ನೀವು ಯಾವ ಮೆಟಲ್ ಸರ್ಫೇಸಲ್ಲಿ ಬೇಕಾದರೂ ಅಂಟಿಸ್ಬೋದು. ಡಿ ಜೆ ಐ ಮೈಕಿಂದು ರೇಂಜ್ ಬಂದು ನೀವು ನೋಡ್ಬೋದು. ಈಗ 100 ಮೀಟರ್ಸಲ್ಲಿ ಇದ್ದೀನಿ, ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಂತೆ. ಒಂದು 200 ಮೀಟರ್ಸ್ ಬಂದಿದ್ದೀನಿ, ಕೇಳಿಸ್ತಾ ಇದೆಯಾ? ಈಗ ಹಿಂಗೆ ಉಲ್ಟಾ ಇಟ್ಕೊಂಡ್ರೆ ಕೇಳಿಸ್ತಲ್ವಾ? ನೋಡಿ, ಈಗ ಉಲ್ಟಾ ತಿಳ್ಕೊಂಡ್ರೆ ಕೇಳಿಸಲ್ಲ, ಬಟ್ ಒಂದೇ ಡೈರೆಕ್ಷನಲ್ಲಿದ್ದರೆ ಕೇಳಿಸುತ್ತೆ. ಕೇಳಿಸ್ತಾ ಇದೆಯಾ? ಓಕೆ. ವಿಂಡ್ ಸ್ಕ್ರೀನ್ ಹಾಕ್ಬೇಕಂದ್ರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಇಲ್ಲೊಂದು ಕನೆಕ್ಟರ್ ಇದೆ. ಆ್ಯಂಡ್ ಇಲ್ಲಿ ಮೈಕ್ ಇದೆಯಲ್ಲ, ಮೈಕಿಗೆ ಹಾಕಿ ಒಂದು ರೌಂಡ್ ತಿರುಗಿಸಿದ್ರೆ ಸಾಕು, ನೋಡ್ಬೋದು ಎಷ್ಟು ಗಟ್ಟಿಯಾಗಿ ಕೂತ್ಕೊಂಡಿದೆ ಅಂತ. ಓವರಾಲ್ ಆಗಿ ಹೇಳಬೇಕು ಅಂದರೆ ಡಿ ಜೆ ಐ ಮೈಕು ನನಗೆ ತುಂಬಾ ಇಷ್ಟ ಆಯಿತು. ಇದು ಒಳ್ಳೆ ಆಡಿಯೋ ಕ್ವಾಲಿಟಿ ಮತ್ತು ಗುಡ್ ಕನೆಕ್ಟಿವಿಟಿನ ಕೊಡುತ್ತೆ.
ನೀವು ವಿಲಾಗರ್ ಯೂಟ್ಯೂಬರ್ ಆರ್ ಫಿಲಮ್ ಮೇಕರ್ ಆಗಿದ್ದರೆ ಡಿ ಜಿ ಐ ಮೈಕ್ನ ತೊಗೊಳ್ಳೋದು ತುಂಬಾ ವರ್ತ್ ಅಂತ ಹೇಳ್ತೀನಿ. ಪ್ರೈಸ್, ನಾನು ಡಿ ಜಿ ಐ ಮೈಕ್ನ ತೊಗೊಬೇಕಾದ್ರೆ ಅಮೆಝಾನಲ್ಲಿ 35,000 ರೂಪಾಯಿ ಇತ್ತು, ಬಟ್ ನಾನು ಡಿಸೈನ್ ಇನ್ಫೋ ಡಾಟ್ ಇನ್ನಲ್ಲಿ 29,990 ರೂಪಾಯಿ ಕೊಟ್ಟು ತೊಗೊಂಡೆ. ಅದರಲ್ಲ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಒಂದು ಥಮ್ಸ್ ಅಪ್ ಕೊಡಿ. ಇದೇ ರೀತಿ ಕನ್ನಡದಲ್ಲಿ ಟೆಕ್ ವಿಡಿಯೋಸ್ಗಾಗಿ ಟೆಕ್ಕಿಗಾನ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು.